Sindhu Nagar at Gautam Nagar 5th Cross Extension Premium Villa Plots. Book today. Call 9513010900. ನಮಸ್ಕಾರ, ಯು ಆರ್ ವಾಚಿಂಗ್ KGF VTV ನ ಸುದ್ದಿಗಳು. ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಒನ್ ಪ್ರೊಫೆಷನಲ್ ನ್ಯೂಸ್ ಚಾನೆಲ್ ಅಂದರೆ ಅದು VTV ನ್ಯೂಸ್ ಮಾತ್ರನೇ. ಮಾಡಿದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ಸುದ್ದಿಗಳನ್ನು ಇನ್ಸ್ಟೆಂಟ್ ಆಗಿ ಅಪ್ಡೇಟ್ ಆಗಿರಿ. ಫೇಸ್ಬುಕ್, ವಾಟ್ಸಪ್, ಟ್ವಿಟ್ಟರ್ ಹಾಗೂ ಇನ್ಸ್ಟಾಗ್ರಾಮ್ನ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ನೀಡಿದ್ವಿ. ಇದು ಸೋಷಿಯಲ್ ಮೀಡಿಯಾನ ನ್ಯೂಸ್ ಚಾನೆಲ್. ಡಿಸ್ಕ್ರಿಪ್ಷನಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ, ಅಪ್ಡೇಟ್ ಆಗಿರಿ ನಮ್ಮ ಚಾನಲನ್ನು. ಇವತ್ತಿನ ಸುದ್ದಿ ನೋಡೋಣ. Godrej Inspire Hub at Prasad Home Trends, Geeta Road. ಬ್ಯಾಂಗ್ಳೂರಲ್ಲಿ ಪಾಸ್ಟರ್ ಪಾಲ್ ತಂಗಯ್ಯ ಅವರಿಂದ ಹೊಸ ಮೆಡಿಕಲ್ ಸ್ಟೋರ್ ಅನ್ನ ಉದ್ಘಾಟನೆ ಮಾಡಿದ್ದಾರೆ. ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ರಿಬ್ಬನ್ ಕಟಿಂಗ್ ಅನ್ನ ಮಾಡಿದ್ದಾರೆ. KGF ನ ಚೇರ್ಮನ್ ಹಾಗೂ ಕಾಂಗ್ರೆಸ್ ಲೀಡರ್ ವಿ ಶಂಕರ್ ಅವರು. ಇವರ ಜೊತೆ ಪಾಲ್ ತಂಗಯ್ಯ ಅವರು ಭಾಗವಹಿಸಿ ರಿಬ್ಬನ್ ಕಟ್ ಮಾಡಿ ಉದ್ಘಾಟನೆಯನ್ನು ಮಾಡಿದ್ದಾರೆ. ಚೈನ್ ಆಫ್ ಮೆಡಿಕಲ್ ಶಾಪ್ ಆಲಿವ್ ಮೆಡಿಕಲ್ ಸ್ಟೋರ್ ಅನ್ನ ಚಿಕ್ಕಬಾಣಸವಾಡಿಯಲ್ಲಿ. One stop solution for your neuro and holistic problems. Dr. Jain near Municipal Ground, First Cross Road. ಶ್ರೀ ಭಗವಾನ್ ಮಹಾವೀರ್ ಜೈನ್ ಕಾಲೇಜ್ ಅಲ್ಲಿ ಮೋಟಿವೇಶನಲ್ ಸ್ಪೀಚ್ ಬೈ ರವಿಶಂಕರ್ SN. ಈ ಮೋಟಿವೇಶನಲ್ ಸ್ಪೀಚ್ ಕಾರ್ಯಕ್ರಮ ರೂಟ್ ಮ್ಯಾಪ್ ಟು ಸಕ್ಸಸ್, ಅದರ ಬಗ್ಗೆ ಮೋಟಿವೇಶನಲ್ ಸ್ಪೀಚ್ ಅನ್ನ ನಡೆಸಿದ್ರು. ಹಲವಾರು ಕಾಲೇಜ್ ಸ್ಟೂಡೆಂಟ್ಸ್ ಹಾಗೂ ಸ್ಕೂಲ್ ಸ್ಟೂಡೆಂಟ್ಸ್, ಟೀಚರ್ಸ್ ಭಾಗವಹಿಸಿದ್ರು. ಈ ಮೋಟಿವೇಶನಲ್ ಸ್ಪೀಚ್ ಕಾರ್ಯಕ್ರಮದಲ್ಲಿ ಗೀತಾ ರೋಡ್ ಅಲ್ಲಿ ಇರುವ ಶ್ರೀ ಭಗವಾನ್ ಮಹಾವೀರ್ ಜೈನ್ ಕಾಲೇಜ್ನಲ್ಲಿ. ಗವರ್ಮೆಂಟ್ ಜನರಲ್ ಹಾಸ್ಪಿಟಲ್ ಅಲ್ಲಿ ಬೆಳಗ್ಗೆ 11 ಗಂಟೆಗೆ ಡಾಕ್ಟರ್ಸ್ ಇಲ್ಲ, ಬರೀ 2 ಡಾಕ್ಟರ್ ಇದ್ದಾರೆ. ಡಾಕ್ಟರ್ಗೆ ಭಯ ಭಕ್ತಿನೇ ಇಲ್ಲ, ಅವರು ಕೇರ್ಲೆಸ್ ಆಗಿದ್ದಾರೆ. ಕೊರೋನಾ ವೈರಸ್ ಬಗ್ಗೆ ಟೆಸ್ಟ್ ಮಾಡೋಣ, ನನಗೆ ಒಂದು ಭಯ ಇತ್ತು, ಅದಕ್ಕೋಸ್ಕರ ನಾನು ಟೆಸ್ಟ್ ಮಾಡೋಣ ಅಂತ ಗೌರ್ಮೆಂಟ್ ಜನರಲ್ ಹಾಸ್ಪಿಟಲ್ಗೆ ಬಂದು ಸುಮಾರು 2 ಗಂಟೆ ಕಾಲ ಟೆಸ್ಟಿಂಗ್ಗೋಸ್ಕರ ಕಾಯ್ಕೊಂಡಿದ್ದೀನಿ ಅಂತ ಸಮಾಜ ಸೇವಕರು ಆದ ವೆಂಕಟೇಶ್ ಗೌಡ ಅವರು ತಿಳಿಸಿದ್ದಾರೆ. RPF ಟ್ರಸ್ಟ್ ವತಿಯಿಂದ ಸುಮಾರು 15 ದಿನ ಕಾಲ ದೇ ಹ್ಯಾವ್ ಸ್ಟಾರ್ಟೆಡ್ ಫ್ರೀ ಮೀಲ್ಸ್, ಉಚಿತ ಊಟ ಸೇವೆಯನ್ನು ಶುರು ಮಾಡಿದ್ದಾರೆ. 15 ದಿನದಿಂದ ಇದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಗಾಂಧಿ ಸರ್ಕಲ್ ಅಲ್ಲಿ. ಇವತ್ತು ಅವರು ಊಟ ತಂದು ನಿಲ್ಲಿಸಿ 10 ನಿಮಿಷದಲ್ಲಿ, ಬರೀ 10 ಮಿನಿಟ್ಸ್ ಅಲ್ಲಿ ಬಂದಿರುವ ಸಾರ್ವಜನಿಕರೆಲ್ಲ ತಗೊಂಡು ಹೋಗಿದ್ದಾರೆ. ಸಾರ್ವಜನಿಕರವರು ಅವರನ್ನು ಬ್ಲೆಸ್ ಮಾಡಿದ್ದಾರೆ. RPF ಟ್ರಸ್ಟ್ ವತಿಯನ್ನು ಬ್ಲೆಸ್ ಮಾಡಿದ್ದಾರೆ ಸುಮಾರು ಜನ. ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಮಾಜಿ CMCನ ಪ್ರೆಸಿಡೆಂಟ್ ಆದ ಮೊಹಮ್ಮದ್ ಅಮೀರ್ ಅವರು. ಸೊ ಎನಿಬಡಿ ನಿಮಗೆ ಒಂದು ಆಸೆ ಇದೆ, ಅವ್ರಿಗೆ ಅಕ್ಕಿ ಕೊಡೋಣ, ಇಲ್ಲ ಇನ್ನೊಂದು ಹೆಲ್ಪ್ ಮಾಡೋಣ, ನಮ್ಮದು ಒಂದು ಕಾಂಟ್ರಿಬ್ಯೂಷನ್ ಇರಲಿ, ಪ್ಲೀಸ್ ಕಾಂಟ್ಯಾಕ್ಟ್ RPF ಟ್ರಸ್ಟ್. ದೇರ್ ವಿಲ್ ಬಿ ಅವೈಲಬಲ್ ಇನ್ ಓಲ್ಡ್ ಐರನ್ ಮಾರ್ಕೆಟಲ್ಲಿ ಹೋಗಿ RPF ಟ್ರಸ್ಟ್ ಅವರು ಯಾರಂತ ಕೇಳಿದ್ರೆ ಕ್ಲಿಯರ್ ಆಗಿ ನಿಮಗೆ ಮಾಹಿತಿ ಸಿಗುತ್ತೆ ಅಂತ ತಿಳಿಸಿದ್ದಾರೆ. ಇಫ್ ಯು ಆರ್ ವಿಲ್ಲಿಂಗ್ ಟು ಕಾಂಟ್ರಿಬ್ಯೂಟ್ ಎನಿಥಿಂಗ್, ಪ್ಲೀಸ್ ಕಾಂಟ್ರಿಬ್ಯೂಟ್ ಟು RPF ಹೂ ಆರ್ ಸರ್ವಿಂಗ್ ಡೈಲಿ. ದಿನ ಅವರು ಉಚಿತ ಊಟವನ್ನು, ಅನ್ನದಾನವನ್ನು ನೀಡ್ತಾ ಇದ್ದಾರೆ ಗಾಂಧಿ ಸರ್ಕಲ್ ಅಲ್ಲಿ. ಶ್ರೀಮತಿ ಡಿ ಕ್ಯಾರೋಲಿನ್ ಜಾಯ್ಸ್ ಅವರು ಕಳೆದ 20ನೇ ತಾರೀಕು ಅಗಲಿದ್ದಾರೆ. ಇವರು ಮೈಸೂರು ಮೈನ್ಸ್ ಅಲ್ಲಿ ಚರ್ಚ್ ಪಾಸ್ಟರ್ ಆದ ಡಾಕ್ಟರ್ ಅಮಲ್ನಾಥನ್ ಅವರ ವೈಫ್. ಅವರಿಗೆ ಪುಣ್ಯತಿಥಿ ನಡ್ಲಿಕ್ಕಿದೆ ನಾಳೆ 3ನೇ ತಾರೀಕು ಮೈಸೂರು ಮೈನ್ಸ್ ಹೈ ಗ್ರೌಂಡ್ ಅಲ್ಲಿ. ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ ಬಿಷಪ್ ಡಾಕ್ಟರ್
ಗಾಡ್ಬರ್ತ್ ಜಾನ್, ಬಿಷಪ್ ಫ್ರಾಂಕ್ ಜಾಕ್ಸನ್ ಅವರು. ಈ ಕಾರ್ಯಕ್ರಮ ನಡಲಿಕ್ಕಿದೆ, ಅವರ ಪುಣ್ಯತಿಥಿ ಕಾರ್ಯಕ್ರಮ ನಡಲಿಕ್ಕಿದೆ ನಾಳೆ ಸರಿಯಾಗಿ 10:30 ಮೈಸೂರು ಮೈನ್ಸ್, ಮಾರಿಕೊಪ್ಪಂ ಮೈಸೂರು ಮೈನ್ಸ್ ಹೈ ಗ್ರೌಂಡ್ ಅಲ್ಲಿ. ಎಕ್ಸ್ಕ್ಲೂಸಿವ್ ವಿಡಿಯೋ ಓನ್ಲಿ ಬೈ VTV ನ್ಯೂಸ್. ನೋಡೋಣ ಇವತ್ತಿನ ಸುದ್ದಿ. ನಾನು ಸಿವಿಲ್ ಹಾಸ್ಪಿಟ್ಲಿಗೆ ಅಂದರೆ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಬಂದಿದ್ದೀನಿ KGF ಅಲ್ಲಿ. ನಾನೇ ಸಹ ಏಕೆಂದರೆ ಒಂಥರ ಜ್ವರ ಬಂದಂಗಿತ್ತು, ಅದನ್ನೇ ಸರಿ ಚೆಕಪ್ ಮಾಡಿಸ್ಕೊಳ್ಳೋಣ ಅಂತೇಳಿ ನಾನು ಸರ್ಕಾರಿ ಆಸ್ಪತ್ರೆಗೆ 11 ಗಂಟೆಗೆ ಬಂದೆ. 11 ಗಂಟೆಗೆ ಬಂದ ತಕ್ಷಣ ನೋಡ್ತೀನಿ ಯಾರೂ ಡಾಕ್ಟರ್ಸೇ ಇಲ್ಲ. ಒಬ್ಬರು ಚಿಲ್ಡ್ರನ್ ಸ್ಪೆಷಲಿಸ್ಟ್ ಬಿಟ್ಟರೆ ಇನ್ನೊಬ್ರು ಯಾರೋ ಒಬ್ಬರು ಡಾಕ್ಟರ್ ಪೂಂಗಾವನಮ್ ಅಂತ ಒಬ್ರು ಮಾತ್ರ ಕೂತಿದ್ದಾರೆ. ಅವರು ಲಾಸ್ಟ್ ರೂಮಲ್ಲಿ ಕೂತಿದ್ದಾರೆ, ಬೇರೆ ಯಾರೂ ಇಲ್ಲ. ಇಲ್ಲಿ ನೋಡಿದ್ರೆ ಜನ ಎಷ್ಟು ಅವಸ್ಥೆ ಪಡ್ತಾರೆ ಅಷ್ಟು ಅವಸ್ಥೆ ಪಡ್ತಾಯಿದ್ದಾರೆ. ಏನಾಗ್ತಾಯಿದೆ ಅಂದರೆ ಒಬ್ಬ ಬ್ಲಡ್ ಚೆಕಪ್ ಬಂದು ನಾನು ಕರೆಕ್ಟಾಗಿ ಬಿಲ್ ಬರೋಷ್ಟೊಳಗಾಗಿ 1 ಗಂಟೆ ಆಗ್ತಾಯಿದೆ. ಅಂದರೆ ಈ ಥರ ಒಂದು ಪರಿಸ್ಥಿತಿ ಬಂದರೆ ಒಂದು ಕೌಂಟ್ರ್ ಇದೆ ಪಾಪ, ಅದನ್ನು ಇನ್ನೊಂದು ಕೌಂಟ್ರ್ ಮಾಡ್ಬೋದಲ್ಲ. ಇನ್ನೊಂದು ಕೌಂಟ್ರ್ ಮಾಡಿ ಜನಕ್ಕೆ ಎಷ್ಟು ಸಹಕಾರ ಆಗುತ್ತೋ ಅಷ್ಟು ಬಿಡಿ. ಯಾಕಂದರೆ ಈಗ ಕರೋನಾ ವೈರಸ್ ಅನ್ನೋದೊಂದು ಎಲ್ಲ ಕಡೆ ಹರಡ್ತಾ ಇದೆ. ಒಂದು ಜ್ವರ ಬಂದರೆ ಒಬ್ರಿಗೆ ಭಯ ಬರುತ್ತೆ ಮನುಷ್ಯನಿಗೆ, ಅವ್ರ ಜೀವದ ಮೇಲೆ ಎಲ್ಲರಿಗೂ ಆಸೆ ಇರುತ್ತೆ. ಆ ಥರ ಆಸೆ ಇದ್ದಾಗ ಅವ್ರು ಓಡ್ ಬರ್ತಾರೆ, ಏನೋ ಒಂದು ಬ್ಲಡ್ ಚೆಕಪ್ ಕೊಡೋಣ, ಏನು ಮಾಡೋಣ ಅಂತದಾಗ ಒಂದು ಕಡೆ ಹೋದರೆ BPL ಕಾರ್ಡ್ ಕೇಳ್ತಾರೆ, ಇನ್ನೊಂದು ಕಡೆ ಹೋದರೆ ಇನ್ನೊಂದು ಕೇಳ್ತಾರೆ. ಈ ಥರ ಒಂದು ಕೇಳೋದನ್ನು ದಯವಿಟ್ಟು ನಿಲ್ಲಿಸಿ ಜನ ಬಂದ ತಕ್ಷಣ ಪಬ್ಲಿಕ್ಗೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟು ಮಾಡಬೇಕನ್ನೋದು ನಮ್ಮ ಕರ್ತವ್ಯ. ಅದನ್ನು ದಯವಿಟ್ಟು ಮಾಡಿಕೊಡ್ಬೇಕನ್ನೋದು ನನ್ನ ಆಸೆ. ಇನ್ನೊಂದೇನೆಂದರೆ ಡಾಕ್ಟರ್ಸ್ಗೆ ಯಾರಿಗೂ ಭಯ ಬಿಟ್ಟೋಗಿ, ಅವ್ರ ಇಷ್ಟಕ್ಕೂ ಅವ್ರು ಬರ್ತಾರೆ, ಅವ್ರ ಇಷ್ಟಕ್ಕೂ ಅವ್ರು ಹೋಗ್ತಾರೆ, ಯಾರೂ ರೆಸ್ಪಾನ್ಸ್ ಇಲ್ಲ. ವರ್ಕರ್ಸು ಅಷ್ಟೇ ಹಂಗೆ ಆಗಿದೆ. From my house, so I thought, okay, 40 minutes drive is more than enough. So I should be reaching there by 9 o'clock with my breakfast, having my breakfast in somewhere in middle. And I reached. My goal is completed. Right? So what I am asking you is, it need not be becoming a doctor or a Navy person. Navy. Anything that you want to achieve, that can be a goal. So tell me 5 goals. 5 goals. I told you my goal. By end of 2020, I want to buy a Jaguar F-type coupe. Today morning I saw somebody going with a speed of 210 and I started chasing him. I could reach up to 200, then I said, okay, mine is old Mercedes Benz, let me not chase him. I'll see him once I buy my Jaguar. I was a hardcore racer. So that was my goal. Now you come up with your goals. Come on, any 5 goals? ஏழை மக்களுக்காக தினமும் அவர் அன்னதானமாக வழங்கப்படுகின்றார்கள். அதனால் மக்கள் அத்தனை பேரும் பெற்றுக்கொண்டு செல்கின்றார்கள். இன்னும் அதிகப்படியான தர்மங்களை செய்தால் மக்களை ஊக்குவித்து மக்கள் நலமாக இருக்க எதிர்காலத்தில் ஆண்டவன் அருள் புரிய வேண்டியது. ரொம்ப சந்தோஷமாக இருக்குது. ரொம்ப பெரிய சந்தோஷம் ஏன்னு சொன்னால், நம்ம குரானில் கூட என்ன சொல்லுதுன்னு சொன்னால், வயிற்றுக்கு பசியாக பட்டினியாக இருக்கிறவங்களுக்கு சோறு கொடுக்கணும்,
அதாவது துணி இல்லாதவனுக்கு துணி கொடுக்கணும், இல்லை ட்ராவலிங்கு போகிறவனுக்கு ஃபுட் இல்லை, பயணம் செய்து போகிறாங்க அவங்ககிட்ட ஃபுட் இல்லைன்னு சொன்னாங்க கொடுக்கணும். இதுதான் 3 வந்துட்டு மிக பெரிய புண்ணியமான வேலைங்க. அதுபோல் இருக்கிற நேரத்தில் இது 15 நாளாக வந்துட்டு ஒரு புண்ணியமான காரியம் இவங்க செஞ்சிருக்கான்னு சொன்னால் இவங்களுக்கும் இவங்க ட்ரஸ்ட்டுக்கும் நான் நன்றி தெரிவித்துக்கிட்டு, அதே போல் வந்துட்டு கடவுள் எல்லோருக்கும் வந்துட்டு பட்டினியாக எழுச்சிக்கிறாங்க, ஆனால் பட்டினியாக தூங்குறது கடவுள் எப்படி இருந்தாலும் கொடுக்குறாரு. ஆனால் எங்களுக்கும் அது பாக்கியம் கிடைக்குது, இது போல் ஒரு ஆளுங்களுக்கு கொடுக்கணும்னு சொன்னால் அவங்களும் இங்கே வந்துட்டு இந்த புண்ணியமான சமையலை வாங்கின்னு போகிறாங்கன்னு சொன்னால் அவங்களுக்கும் நான் இந்த நேரத்தில் நன்றி தெரிவிக்கிறேன். உங்களுக்கும் நீங்கள் இந்த KGF TV மற்றும் இந்த உங்களுக்கும் Shankar for coming in spite of his busy schedules and so many things. He's involved in the political circle, but always kept a strong relationship with us, even though during all of you know that last year we had so much of confusion with our neighbors trying to oppose our church and gathering together like a group, but he single-handedly went and he dealt with all of them and really helped us to get out of this confusion created by them. So on a behind the scene, he has been always supporting our church, even though it went right up to the commissioner, the police, everybody, about our crowd and the amount of services we have. He called all of them and had a direct discussion with them and dealt with the entire situation. I waited for an opportunity to thank you for that. So we want to really thank you for your valuable help to us always. When people have opposed us, you have always stood with us, and I want to thank you. And even when I never told this to the church or anybody, when I went through the worst time of last year because of the money we have raised, put in the bank, so much of confusion happened which nobody knew. ಸ್ನೇಹಿತರೆ, ಇಷ್ಟೊತ್ತು ನೀವು ನೋಡಿದ್ದು ಒನ್ ಪ್ರೊಫೆಷನಲ್ ಆನ್ಲೈನ್ ನ್ಯೂಸ್ ಚಾನಲ್ BTV ನ್ಯೂಸ್. ಮರಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ಸುದ್ದಿಗಳನ್ನು ಇನ್ಸ್ಟೆಂಟ್ ಆಗಿ ಅಪ್ಡೇಟ್ ಆಗಿರಿ. ಫೇಸ್ಬುಕ್, ವಾಟ್ಸಪ್, ಟ್ವಿಟರ್ ಹಾಗೂ ಇನ್ಸ್ಟಾಗ್ರಾಮ್ನ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಪೇಸ್ಟ್ ಮಾಡಿದ್ವಿ. ಕ್ಲಿಕ್ ಮಾಡ್ಕೊಳ್ಳಿ, ಅಪ್ಡೇಟ್ ಆಗಿರಿ ಸೋಷಿಯಲ್ ಮೀಡಿಯಾನ ದ ಬೆಸ್ಟ್ ನ್ಯೂಸ್ ಚಾನಲ್ ಆದ KGF VTV ನ್ಯೂಸ್ ಅನ್ನು. ಮುಂದಿನ ಸುದ್ದಿಯಲ್ಲಿ ನೋಡೋಣ. ಅಂಟಿಲ್ ದೆನ್, ನಮಸ್ಕಾರ.